ಹಾಯ್ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್, ನ್ಯೂಟ್ರಿಷನ್ ವೆಲ್ನೆಸ್ ಕೋಚ್ ಆ್ಯಂಡ್ ವೆಯ್ಟ್ ಲಾಸ್ ಎಕ್ಸ್ಪರ್ಟ್. ಸೊ ಇವತ್ತು ನಾವು ಮೈಂಡ್ಫುಲ್ ಈಟಿಂಗ್ ಬಗ್ಗೆ ತಗೋಣ. ಸೊ ಏನು ಅಂತಂದರೆ ಮೈಂಡ್ಫುಲ್ ಈಟಿಂಗ್ ಅಂದರೆ ಸ್ಟಮಕ್ ಫುಲ್ ಈಟಿಂಗ್ ಕೇಳಿದೀವಿ, ಸೊ ಇದೇನಿದು ಮೈಂಡ್ಫುಲ್ ಈಟಿಂಗ್ ಅಂತೇಳಿ ಸಿಂಪಲ್. ಸೊ ಮೈಂಡ್ಫುಲ್ ಈಟಿಂಗ್ ಅಂದರೆ ಏನಪ್ಪ ಅಂದರೆ ಲೈಕ್ ನಾವಿವತ್ತು ಭಾಳ ಕಡೆ ಊಟ ಮಾಡಬೇಕಾದ್ರೆ, ನಮ್ಮ ಫುಡ್ ತೊಗೋಬೇಕಾದ್ರೆ, ಕನ್ಸ್ಯೂಮ್ ಮಾಡಬೇಕಾದ್ರೆ ನಾವು ಕಾನ್ಸಿಯಸ್ ಆಗಿಲ್ಲ. ಓಕೆ, ಏನು ಮಾಡ್ತಿದ್ವಿ ಲೈಕ್ ಐದರ್ ಟಿ ವಿ ಆರ್ ಮೊಬೈಲ್, ಸೊ ಏನೋ ಲೈಕ್ ಸಮ್ ಆಫೀಸ್ ಅಥವಾ ಮನೇಲಿ ಯಾವುದೋ ಥರ ಈ ಥರ ನಾವು ಅದನ್ನು ಮಾತಾಡ್ತಾ ತಿನ್ನೋದ್ರಿಂದ ನಮ್ಮ ಫುಡ್ ಮೇಲೆ ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ, ಫುಡ್ ಕೂಡ ಅದೇ ಥರ ನಮ್ಮ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಓಕೆ, ನಮ್ಮ ಥಾಟ್ ಪ್ರೊಸೆಸ್, ನಮ್ಮ ಮೈಂಡ್ ಯಾವ ಥರ ಇರುತ್ತೆ ಅದೇ ಥರ ನಮ್ಮ ಬಾಡಿ ಮೇಲೂ ಫುಡ್ ಅದೇ ಥರ ಇಂಪ್ಯಾಕ್ಟ್ ಆಗುತ್ತೆ. ಸೊ ಮೈಂಡ್ಫುಲ್ ಈಟಿಂಗ್ ಅಂದರೆ ಫಸ್ಟ್ ನಮ್ಮದು ಫುಡ್ ನಮ್ಗೆ ಇಟ್ಕೊಂಡ ತಕ್ಷಣವೇ, ಸೊ ಬಿ ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆ ಇರಬೇಕು. ಸೊ ಇಂಥ ಒಳ್ಳೆ ಫುಡ್ ಸಿಕ್ಕಿದ್ದಕ್ಕೆ, ಈ ಫುಡ್ ಪ್ರಿಪೇರ್ ಮಾಡಿದವ್ರಿಗೆ, ಆಮೇಲೆ ಸೊ ಫಾರ್ಮರ್ಸ್ ಆಮೇಲೆ ಇದನ್ನು ನಮ್ಮ ಕಡೆ ರೀಚ್ ಮಾಡೋರು ಮಾಡಿದ್ರು, ಈ ಥರ ನಾವು ಗ್ರ್ಯಾಟಿಟ್ಯೂಡ್ ಮಾಡಿಕೊಂಡು ಆಫ್ಟರ್ ದ್ಯಾಟ್ ಸೊ ನಿಧಾನವಾಗಿ ನಮ್ಮ ಫುಡ್ನ ಕನ್ಸ್ಯೂಮ್ ಮಾಡಿ, ನಿಮ್ಮನ್ನ ಶೇರ್ ಮಾಡಿದಾಗೆ ಯಾವ ಥರ ಫುಡ್ ಪ್ಯಾಟರ್ನ್ ಕನ್ಸ್ಯೂಮ್ ಮಾಡೋದು, ಅದನ್ನು ಪ್ರತಿಯೊಂದು ಟೇಸ್ಟ್ ಅವಾಗ ನಿಮ್ಗೆ ರಿಯಲಿ ಗೊತ್ತಾಗುತ್ತೆ ಎಷ್ಟು ರಿಯಲಿ ಟೇಸ್ಟ್ಫುಲ್ ಆಗಿರುವಂಥ ನಾವು ಫುಡ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ ಅಂತೇಳಿ. ಸೊ ಇವಾಗ ನಾವು ಇವತ್ತು ಏನು ತಿಂತಾ ಇದ್ದೀವಿ, ಅದರ ಏನು ಟೇಸ್ಟ್ ಇದೆ, ಏನು ಫ್ಲೇವರ್ ಇದೆ ಗೊತ್ತಿದೆ, ಸುಮ್ಮನೆ ತಿಂತಾ ಇದ್ದೀವಿ. ಓಕೆ, ಸೊ ಮೈಂಡ್ ಫುಡ್ ಈಟಿಂಗಲ್ಲಿ ಲೈಕ್ ಇವನ್ ನಮ್ಮ ಫೈವ್ ಸೆನ್ಸಸ್ ಕೂಡ ಹ್ಯಾಪಿ ಲೈಕ್ ಸ್ಯಾಟಿಸ್ಫೈ ಆಗಬೇಕು ಅಂತೇಳಿ, ಲೈಕ್ ಆ ಫುಡ್ ನೋಡಿದ ತಕ್ಷಣ ನಮ್ಮ ಕಣ್ಣುಗಳು ಸ್ಯಾಟಿಸ್ಫೈ ಆಗಬೇಕು, ಸೇಮ್ ಟೈಮ್ ಸ್ಮೆಲ್ ಟೇಸ್ಟ್ ಟಚ್. ಓಕೆ, ಇವನ್ ಲೈಕ್ ಈಗ ಕುಕಿಂಗ್ ಮಾಡ್ಬೇಕಾದ್ರೆ ಆ ಕುಕಿಂಗಿಂದ ನಮ್ಮ ಸೊ ಏರ್ ಸಿಗಿ ಸ್ಯಾಟಿಸ್ಫೈ, ಲೈಕ್ ಈ ಥರ ನಾವು ಇದನ್ನು ಮಾಡಿದಾಗ ಮಾತ್ರ ನಮ್ಮ ಫೈವ್ ಸೆನ್ಸಸ್ನ ಯುಟಿಲೈಸ್ ಮಾಡಿಕೊಂಡು ಫೈವ್ ಸೆನ್ಸಸ್ ಸ್ಯಾಟಿಸ್ಫೈ ಆಗಿ ನಾವು ನಿಧಾನವಾಗಿ ಊಟ ಮಾಡೋದನ್ನು ನಾವೇನಂತ ಹೇಳ್ತೀವಿ ಅಂತಂದ್ರೆ ಮೈಂಡ್ಫುಲ್ ಈಟಿಂಗ್. ಅಟ್ ದ ಸೇಮ್ ಟೈಮ್ ಇಲ್ಲಿ ಮೈಂಡ್ಫುಲ್ ಈಟಿಂಗಲ್ಲಿ ಇವನ್ ಸ್ಲೋ ಆಗಿ ನಾವು ತಿನ್ನೋದು. ಸೊ ಸ್ಲೋ ಆಗಿ ಅಂದೇನಪ್ಪ ಅಂತಂದರೆ ಲೈಕ್ ಒಂದು ಬೈಟ್ ತೊಗೊಂಡ್ಮೇಲೆ ಅಥವಾ ಪೂರ್ತಿ ನಮ್ಮ ಚೀವ್ ಮಾಡಿ ತಿಂದಮೇಲೆ ಸೆಕೆಂಡ್ ಬೈಟ್ನ ನಾವು ನಮ್ಮ ಕೈಗೆ ತೊಗೊಳ್ತದ್ದು. ಸೊ ಇನ್ ಕೇಸ್ ಇಲ್ಲಪ್ಪ ನಾವು ಏನು ಮಾಡ್ತೀವಿ ಅಂತಂದರೆ ಲೈಕ್ ಒಂದು ಬೈಟ್ ತೊಗೊಳ್ತೀವಿ, ಸೆಕೆಂಡ್ ಬೈಟ್ ಇಮೇಟ್ ತೊಗೊಂಡ ತಕ್ಷಣ ಲೈಕ್ ಇಟ್ಸ್ ಲೈಕ್ ಮೆಕಾನಿಸಮ್, ಬಾಡಿ ಮೆಕಾನಿಸಮ್, ಆ ಫಸ್ಟ್ ಬೈಟ್ನ ಫಾಸ್ಟಾಗಿ ಕಂಪ್ಲೀಟ್ ಮಾಡುವಾಗ ಕಳಿಸುತ್ತೆ. ಸೊ ನೀವು ಬೇಕಾದರೆ ಪ್ರಾಕ್ಟಿಕಲ್ ಮಾಡಿ, ಒಂದು ಬೈಟ್ ಲೈಕ್ ಇಟ್ಕೊಂಡ್ಮೇಲೆ ಡೋಂಟ್ ಟಚ್, ಲೈಕ್ ಅದನ್ನ ಸೆಕೆಂಡ್ ಬೈಟ್ ನಿಮ್ಮ ಕೈಯಲ್ಲಿ ತೊಗೊಬೇಡಿ, ಜಸ್ಟ್ ಇಟ್. ಓಕೆ, ಲೈಕ್ ಆರಾಮ್ಸೆ ನೀವು ಆ ಒಂದು ಚೀವ್ ಮಾಡೋದನ್ನ ಲೈಕ್ ಎಂಜಾಯ್ ಮಾಡಿ. ಎಂಜಾಯ್ ಮಾಡಿದ ಮೇಲೆ ನೆಕ್ಸ್ಟ್ ಫಾರ್ ದ ನೆಕ್ಸ್ಟ್ ಬೈಟ್. ಸೊ ಲೈಕ್ ಈ ಒಂದು ವಾವ್ ಕಮಿಟಿಲಿ ಒಂದು ಪ್ರೋಗ್ರಾಮ್ ಅಂದಮೇಲೆ, ಸೊ ಮಿನಿಮಮ್ ಒಂದು 30-45 ಮಿನಿಟ್ಸ್ ನೀವು ಮೀಲ್ಗೆ ಟೈಮ್ ತೊಗೊತಾ ಇದ್ರೆ ನೀವು ರೈಟ್ ಆಗಿ ಮೀಲ್ ಪ್ಯಾಟರ್ನ್ ಕಂಟಿನ್ಯೂ ಲೈಕ್ ಪ್ಯಾಟರ್ನ ಫಾಲೋ ಮಾಡ್ತಾ ಇದ್ರಿ. ಲೈಕ್ ಈವನ್ 15 ಮಿನಿಟ್ಸ್, 20 ಮಿನಿಟ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ರೆ ಲೈಕ್ ಲಿಟರಲಿ ನೀವು ಹರಿಬರಿ ಊಟ ಮಾಡ್ತಾ ಇದ್ದೀರಿ ಅಂತ. ಸೊ ಅದಕ್ಕೆ ರೈಟ್ ಮೈಂಡ್ ಫುಲ್ ಈಟಿಂಗ್ ಮಾಡೋಣ. ಸೊ ಇಲ್ಲಿ ನಾವು ತಿನ್ನುವಂಥ ಫುಡಿಂದ 100% ಫುಲ್ ಬೆನಿಫಿಟ್ಸ್ನ ತೊಗೊಳ್ಳೋಣ. ಓಕೆ, ಥ್ಯಾಂಕ್ ಯು.